ಹೆಲೋ ಗೈಸ್, ಸಿಡಿ ಕಿಚನ್ ಬ್ಲಾಗ್ಸಿಗೆ ಎಲ್ಲರಿಗೂ ಸ್ವಾಗತ. ಸೊ ಇವತ್ತು ನಾನು ಅಲಸಂದೆಯ ರೆಸಿಪಿ ಮಾಡ್ತಿದ್ದೀನಿ, ಸಿಂಪಲ್ ಆಗಿ ಮಾಡ್ತಿದ್ದೇನೆ. ಸೊ ಇಲ್ಲಿ ಒಂದು ಪಾತ್ರೆ ತಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ನೀರುಂಟು. ಸ್ವಲ್ಪ ನೀರು ಹೋಗುವ ತನಕ ಸ್ವಲ್ಪ ಹಾಗೆ ಇಟ್ಕೊಳ್ಳುವ. ಇಲ್ಲಿ ಇದಕ್ಕೆ ನಾನು ಕೊಬ್ಬರಿ ಎಣ್ಣೆಯನ್ನು ಹಾಕ್ತಿದ್ದೀನಿ. ಇನ್ನು ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಿದ್ದೇನೆ. ಕೆಲವರು ಒಗ್ಗರಣೆ ಲಾಸ್ಟಿಗೆ ಕೊಡ್ತಾರೆ, ನಾನಿಲ್ಲಿ ಫಸ್ಟಿಗೆ ಒಗ್ಗರಣೆ ಕೊಡ್ತಿದ್ದೇನೆ. ಇನ್ನು ಇದಕ್ಕೆ ನಾವು ಕಟ್ ಮಾಡಿಟ್ಟಂತಹ ಈರುಳ್ಳಿಯನ್ನು ಕೂಡ ಸೇರಿಸುವ. ನಾನಿಲ್ಲಿ ಒಂದು ಈರುಳ್ಳಿಯನ್ನು ತಗೊಂಡಿದ್ದೇನೆ. ಈರುಳ್ಳಿಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡುವ. ತುಂಬ ಫ್ರೈ ಆಗಬೇಕಂತ ಇಲ್ಲ, ಜಸ್ಟ್ ಸಾಫ್ಟ್ ಆದರೆ ಸಾಕು. ಇದಕ್ಕೆ ಸ್ವಲ್ಪ ನಾನು ಹೀಂಗುಡಿಯನ್ನು ಕೂಡ ಸೇರಿಸಿದ್ದೇನೆ, ಯಾಕಂದರೆ ಅಲಸಂದೆ ಸ್ವಲ್ಪ ಗ್ಯಾಸ್ಟ್ರಿಕ್, ಅದಕ್ಕೆ. ಇದಕ್ಕೆ ಇನ್ನು ಕಟ್ ಮಾಡಿಟ್ಟಂತಹ ಮೆಣಸಿನಕಾಯನ್ನು ಕೂಡ ಹಾಕುವ. ಬೇಕಾದರೆ ನಿಮಗೆ ಮೆಣಸಿನ ಹುಡಿಯನ್ನು ಕೂಡ ಸೇರಿಸ್ಬೋದು, ಬಟ್ ನಾನಿಲ್ಲಿ ಮೆಣಸಿನಕಾಯನ್ನು ಹಾಕ್ತಿದ್ದೇನೆ. ಖಾರಕ್ಕೆ ಎಷ್ಟು ಬೇಕು ಅಷ್ಟು ಸೇರಿಸಿಕೊಳ್ಳಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆದಮೇಲೆ ಟೊಮೆಟೊವನ್ನು ಕೂಡ ಸೇರಿಸಿದ್ದೇನೆ. ನಾನಿಲ್ಲಿ 2 ಟೊಮೆಟೊವನ್ನು ತಗೊಂಡಿದ್ದೇನೆ. ಇನ್ನು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಕೂಡ ಸೇರಿಸುವ. ಟೊಮೆಟೊ ಸೇರಿಸಿದ ಮೇಲೆ ಉಪ್ಪು ಹಾಕಿದರೆ ಬೇಗನೆ ಟೊಮೆಟೊ ಸಾಫ್ಟ್ ಆಗುತ್ತೆ. ಇಲ್ಲಿ ನಾನು ಸ್ವಲ್ಪ ಹಳದಿ ಹುಡಿ ಕೂಡ ಸೇರಿಸ್ತಿದ್ದೇನೆ. ಇದು ಬೇಕಾದರೆ ಹಾಕ್ಬೋದು, ಇಲ್ಲದ್ರೆ ಬೇಡ. ಇನ್ನು ನಾವು ಇದಕ್ಕೆ ಕಟ್ ಮಾಡಿಟ್ಟಂಥ ಅಲಸಂದೆಯನ್ನು ಕೂಡ ಸೇರಿಸುವ. ನಾನಿಲ್ಲಿ ಚಿಕ್ಕ ಚಿಕ್ಕ ಮಾಡಿ ಕಟ್ ಮಾಡಿದ್ದೇನೆ. ಹೀಗೆ ಮಾಡಿದ್ರೇ
ಸ್ವಲ್ಪ ಒಳ್ಳೆಯದು ಆ ದೊಡ್ಡ ದೊಡ್ಡದು ಕಟ್ ಮಾಡೋದಕ್ಕಿಂತ. ಹೀಗೆ ಚಿಕ್ಕ ಚಿಕ್ಕ ಕಟ್ ಮಾಡಬೇಕು. ಈಗ ಇದನ್ನು ಒಳ್ಳೇದು ಮಾಡಿ ಮಿಕ್ಸ್ ಮಾಡುವ. ಸ್ವಲ್ಪ ಹೊತ್ತು ಹೀಗೆಲೇ ಇರಲಿ, ಅಂದರೆ ಸ್ವಲ್ಪ ಮಸಾಲ ಅದಕ್ಕೆ ಮಿಕ್ಸ್ ಆಗಲಿ. ಸ್ವಲ್ಪ ಹೊತ್ತು ಆಗಿ ಫ್ರೈ ಮಾಡಿದ ನಂತರ ನಾನು ಇದಕ್ಕೆ ಇಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ತಿದ್ದೇನೆ. ಇನ್ನು ನಾವು ಇದನ್ನು ಒಂದು 10-15 ನಿಮಿಷಗಳ ಕಾಲ ಬೇಯಲು ಇಡುವ. ಈಗ 10-15 ನಿಮಿಷ ಆಗಿದೆ. ಇಲ್ಲಿ ನೋಡ್ಬೋದು ನಮ್ಮದು ಅಲಸಂಡೆ ಒಳ್ಳೆಯದಾಗಿ ಬೆಂದಿದೆ. ಇನ್ನು ನಾವು ಇದಕ್ಕೆ ತುರಿದಿಟ್ಟಂತಹ ಕೊಬ್ಬರಿ ತುರಿಯನ್ನು ಹಾಕುವ. ನಿಮಗೆ ಇದು ಕೊಬ್ಬರಿ ತುರಿಯನ್ನು ಫ್ರೈ ಮಾಡಿ ಕೂಡ ಸೇರಿಸಬಹುದು. ನಾನಿಲ್ಲಿ ಹೀಗೇನೆ ಹಾಕ್ತಿದ್ದೇನೆ. ಈಗ ಉಪ್ಪು ಬೇಕಾದರೆ ಸೇರಿಸಿಕೊಳ್ಳಿ. ಇಲ್ಲಿ ನಮ್ಮದು ಸಿಂಪಲ್ ಆದ ಅಲಸಂಡೆ ರೆಸಿಪಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್. ಟೇಕ್ ಕೇರ್. ಬಾಯ್.